ಬ್ಯಾಕ್ ಟು ಮೈ ಚಾನಲ್. ಹಳ್ಳಿ ಲೈಫ್ ಸ್ಟೈಲ್ ಅಂದ್ರೇ ಹಾಗೆ ಯಾವುದೇ ಥರ ಸೌಂಡ್ ಪೊಲ್ಯೂಷನ್ ಇಲ್ಲದೆ ತುಂಬ ಚೆನ್ನಾಗಿ ಕಾಮಾಗಿ ನ್ಯಾಚುರಲ್ ಆಗಿ ಚೆನ್ನಾಗಿರೋ ಗಾಳಿ ಬೆಳಕು ಎಲ್ಲ ನ್ಯಾಚುರಲ್ ಆಗಿ ಸಿಗೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ. ನೋಡಿ, ಇದು ನಮ್ಮನೆ ಕಡೆ ಇರುವ ಗ್ರೀನರಿ ಎಷ್ಟು ಚೆನ್ನಾಗಿದೆ ಅಂತ. ಹಳ್ಳಿ ಕಡೆ ಅಂದ್ರೇ ಹಾಗೆ ಇದೇ ಥರ ಗ್ರೀನರಿ ಇರುತ್ತೆ ಎಲ್ಲ ಕಡೆನೂ. ಇದು ನೋಡಿ, ನಮ್ಮ ಮನೆಯಲ್ಲಿ 1-2 ಮಿಷಿನ್ಸ್ ಇದೆ. ಹಾಲು ಕರೆಯುವ ಮಿಷಿನ್, ಹಾಗೆ ಹುಲ್ಲನ್ನು ಕಟ್ ಮಾಡಿ ಹಾಕುವಂಥ ಮಿಷಿನ್. ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಬಿಕಾಸ್ ಕೆಲವರು ಹೈನುಗಾರಿಕೆ ಮಾಡ್ತಾ ಇರ್ತಾರೆ, ಅವರಿಗೆ ಹೆಲ್ಪ್ ಆಗ್ಬೋದು. ದೊಡ್ಡ ದೊಡ್ಡ ಹೈನುಗಾರಿಕೆ ಮಾಡೋ ಕಡೆ ಈ ಥರ ಮಿಷಿನ್ ಯೂಸ್ ಮಾಡಿನೇ ಹೈನುಗಾರಿಕೆ ಮಾಡ್ತಾರೆ. ನಮ್ಮ ಮನೆಯಲ್ಲೂ ಇದೆ ಸಣ್ಣ ಮಿಷಿನ್, ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ ನೋಡಿ. ಇದು ಹುಲ್ಲನ್ನು ಕಟ್ ಮಾಡಿ ಹಾಕುವಂಥ ಮಿಷಿನ್. ಇದರಲ್ಲಿ ಹುಲ್ಲನ್ನು ಕಟ್ ಮಾಡಿ ಹಾಕೋದ್ರಿಂದ ಏನಾಗುತ್ತೆ, ಯಾವುದೇ ಥರ ವೇಸ್ಟೇಜ್ ಆಗೋಲ್ಲ. ನಾವು ದನಕ್ಕೆ ಇದರಲ್ಲಿ ಅಡಿಕೆ ಮರದ ಚೋಂಗೆ ಬರುತ್ತಲ್ಲ, ಅದನ್ನು ಕೂಡ ಕಟ್ ಮಾಡಿ ಹಾಕ್ಬೋದು. ಹಾಗೆ ಹಾಳಿ ಬರುತ್ತಲ್ಲ, ಅದನ್ನು ಕೂಡ ಕಟ್ ಮಾಡಿ ಹಾಕ್ಬೋದು. ಯಾವುದೇ ಥರ ಐಟಮ್ಸ್ ಇದ್ದರೂ ಇದರಲ್ಲಿ ಕಟ್ ಮಾಡಿ ಹಾಕೋದ್ರಿಂದ ಕೆಲಸ ಕೂಡ ಈಸಿ ಆಗುತ್ತೆ, ಹಾಗೆ ವೇಸ್ಟೇಜ್ ಕೂಡ ಕಡಿಮೆ ಆಗುತ್ತೆ. ದನಕ್ಕೆ ಒಂದೇ ಸಲ ಹುಲ್ಲು ಹಾಕೋದ್ರಿಂದ ಏನಾಗುತ್ತೆ, ಅದು ಒಂದೇ ಸಲ ತಿನ್ನಲ್ಲ. ಈ ಥರ ಕಟ್ ಮಾಡಿ ಸ್ವಲ್ಪ ಸ್ವಲ್ಪನೇ ಹಾಕೋದ್ರಿಂದ ಒಂದು ಕಾಳು ಸಹ ಬಿಡಲ್ಲ, ಪೂರ ತಿಂದು ಫಿನಿಷ್ ಮಾಡುತ್ತೆ. ಹಾಗೆ ಯಾವುದೇ ಥರ ವೇಸ್ಟೇಜ್ ಆಗೋಲ್ಲ, ಹಾಗೆ ಅದಕ್ಕೆ ಬೇಕಾಗಿರೋ ನ್ಯೂಟ್ರಿಯೆಂಟ್ಸ್ ಕೂಡ ಸಿಗುತ್ತೆ. ಇದರಲ್ಲಿ ಈ ಥರ ಸಣ್ಣ ಹುಲ್ಲನ್ನು ಬೇಕಾದರೂ ಕಟ್ ಮಾಡಿ ಹಾಕೋಬೋದು. ಈ ಥರ ಮಿಷಿನ್ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಒಂದು 10 ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ. ಇದೇನಾದರೂ ಹಾಳಾದರೆ ಇದನ್ನು ರಿಪೇರಿ ಕೂಡ ಮಾಡಿಕೊಡ್ತಾರೆ. ಸೊ ಈಸಿಯಾಗಿ ರಿಪೇರ್ ಮಾಡುವಂಥ ಒಂದು ಮಿಷಿನ್. ಇದಕ್ಕೆ ಬೇಕಾಗಿರುವಂಥ ಏನಾದರೂ ಹಾಳಾದರೆ ರಿಪೇರ್ ಐಟಮ್ ಕೂಡ ಅಲ್ಲೇ ಲೋಕಲಾಗೆ ಸಿಗುತ್ತೆ. ಹಾಗೆ ಇನ್ನೊಂದು ಮಿಷಿನ್ ಅಂದರೆ ಹಾಲು ಕರೆಯುವಂಥ ಮಿಷಿನ್. ಇದನ್ನು ಅಷ್ಟೇ ಆಲ್ಮೋಸ್ಟ್ ಒಂದು 10 ವರ್ಷದಿಂದ ನಮ್ಮ ಮನೇಲಿ ಯೂಸ್ ಮಾಡ್ತಾ ಇದ್ದಾರೆ. ಇದನ್ನು ಕರೆಂಟಿಗೆ ಕೂಡ ಕನೆಕ್ಟ್ ಮಾಡಿ ಕರಿಬೋದು, ಇಲ್ಲ ಮ್ಯಾನ್ಯಲ್ ಆಗಿ ಗ್ಯಾಸ್ ಹಾಕಿ ಕರಿಬೋದು. ಅಲ್ಲೊಂದು ಮೆಷಿನ್ ರನ್ ಆಗ್ತಾ ಇದೆಯಲ್ಲ, ಆ ಮೆಷಿನ್ ರನ್ ಆದ ಕೂಡಲೇ ಏನಾಗುತ್ತೆ, ಹಾಲು ಬರುತ್ತೆ. ಈ ಥರ ಇದು ಬರುತ್ತಲ್ಲ, ಇದನ್ನು ಕೆಚ್ಚಲಿಗೆ ಸಿಕ್ಸೋದು. ಇದನ್ನು ಲೂಸ್ ಮಾಡಿಕೊಂಡು ದನದ ಕೆಂಚಲಿಗೆ ಸಿಕ್ಸಿದ್ರೆ ಏನಾಗುತ್ತೆ, ಕರೆಂಟಿಗೆ ಕನೆಕ್ಟ್ ಮಾಡಿದ ಕೂಡಲೇ ಆ ಮೆಷಿನ್ ರನ್ ಆಗಿ ಅದು ಗಾಳಿ ಹೋಗಿ ಆ ಗಾಳಿ ಪ್ರೆಷರಿಂದ ಏನಾಗುತ್ತೆ, ಹಾಲನ್ನು ಕರಿಬೋದು. ಕೆಲವರು ಮೂಢನಂಬಿಕೆ ಇದೆ, ಸೊ ಹಾಲು ಮುಗಿದ ಮೇಲೆ ಬ್ಲಡ್ ಬರುತ್ತೆ ಅಂತ, ಅದೊಂದು ಮೂಢನಂಬಿಕೆ. ಹಾಲು ಮುಗಿದ ಮೇಲೆ ಯಾವುದೇ ಥರ ಬ್ಲಡ್ ಬರಲ್ಲ, ಅದರಿಂದ ಗಾಳಿ ಪಾಸ್ ಆಗುತ್ತೆ ಬಿಟ್ಟರೆ ಯಾವುದೇ ಥರ ಇದಾಗಲ್ಲ. ನಮ್ಮ ಮನೆಯಲ್ಲಿ ಅಮ್ಮ ಪಪ್ಪನೇ ಕರೆಯೋದು. ಆಲ್ಮೋಸ್ಟ್ ಒಂದು 10 ವರ್ಷದಿಂದ ಈ ಥರ ಮಿಷಿನ್ಸ್ ಯೂಸ್ ಮಾಡಿ ಕರಿತಾ ಇದ್ದಾರೆ ನೋಡಿ. ಯಾವುದೇ ಥರ ದನಕ್ಕೂ ಕೂಡ ಯಾವುದೇ ಥರ ಎಫೆಕ್ಟ್ ಆಗೋಲ್ಲ. ನೋಡಿ ಹಾಲು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಹಾಲು ಆ ವಯರಲ್ಲಿ ಬಂದು ಅದನ್ನು ಈ ಥರ ಕ್ಯಾನಲ್ಲಿ ಸ್ಟೋರ್ ಮಾಡ್ಕೋಬೋದು. 1-2 ನಿಮಿಷದಲ್ಲೇ ಒಂದು 5-6 ಲೀಟ್ರ್ ಆಗುವಷ್ಟು ಹಾಲನ್ನು ಈ ಥರ ಮೆಷಿನಲ್ಲಿ ಕರಿಬೋದು. ದನಕ್ಕೂ ಅಷ್ಟೇ ಯಾವುದೇ ಥರ ತೊಂದರೆ ಆಗೋಲ್ಲ. ಸೊ ಇದನ್ನು ಕರೆಂಟಲ್ಲೂ ಕರಿಬೋದು, ಇಲ್ಲ ಮ್ಯಾನ್ಯಲ್ ಆಗಿ ಗ್ಯಾಸ್ ಹಾಕಿನೂ ಕರಿಬೋದು. ಇದನ್ನು ಆಲ್ಮೋಸ್ಟ್ ಒಂದು 10 ವರ್ಷದಿಂದ ನಮ್ಮ ಮನೇಲಿ ಯೂಸ್ ಮಾಡ್ತಾಯಿದ್ದಾರೆ. ಇದನ್ನು ಅಷ್ಟೇ ನಾವು ಈಸಿಯಾಗಿ ಇದೇನಾದರೂ ಹಾಳಾದರೆ ಇದರ ಐಟಮ್ ಕೂಡ ಲೋಕಲ್ ಆಗೇ ಸಿಗುತ್ತೆ, ಇಲ್ಲ ಆನ್ಲೈನಲ್ಲಿ ಕೂಡ ಆರ್ಡರ್ ಮಾಡಿ ನಾವು ತರಿಸ್ಬೋದು. ನೋಡಿ, ಇದು ಹೈನುಗಾರಿಕೆಗೆ. ಹಾಗೆ ಈಚೆ ಕಡೆ ಬಂದರೆ ಮಕ್ಕಳು ನೋಡಿ, ನಾವು ಸಿಟಿಲಾದರೆ ಪಾರ್ಕಿಗೆಲ್ಲ ಹೋಗಿ ಆಟ ಆಡಬೇಕು, ಯಾಕಂದರೆ ಜಾಗನೂ ಇರಲ್ಲ. ಹಳ್ಳಿ ಕಡೆ ಆದರೆ ಅವ್ರಿಗೆ ಬೇಕಾಗಿರುವಂಥ ಆಟ ನ್ಯಾಚುರಲ್ ಆಗೇ ಆಡ್ಕೋತಾರೆ. ಅಲ್ಲಿ ಸಿಗುವಂಥ ಐಟಮ್ಗಳಿಂದ ಹೋಗೋ ಪ್ರಾಣಿಗಳ ಜೊತೆನೋ ಆಟ ಆಡ್ಕೋತಾರೆ. ಹಳ್ಳಿ ಲೈಫ್ ಸ್ಟೈಲ್ ಅಂದ್ರೇ ಹಾಗೆ. ಹಳ್ಳೀಲಿ ಇರೋರಿಗೆ ತುಂಬ ಬೋರ್ ಆಗ್ತಾ ಇರ್ಬೋದು. ಬಟ್ ಇವಾಗ ಏನಾಗಿದೆ ಅಂದರೆ, ಸಿಟೀಲಿ ಇರೋರು ಕೂಡ ತಮ್ಮ ಕೆಲಸ ಕಾರ್ಯವನ್ನೆಲ್ಲ ಬಿಟ್ಟು ಕೃಷಿ ಕಡೆ ಮುಖ ಮಾಡ್ತಾ ಇದ್ದಾರೆ. ಯಾಕಂದರೆ ಈ ಪೊಲ್ಯೂಷನಿಂದ ಎಷ್ಟೋ ಜನರಿಗೆ ಹೆಲ್ತ್ ಇಶ್ಯೂಸ್ ಎಲ್ಲ ಸ್ಟಾರ್ಟ್ ಆಗಿ ಹಳ್ಳಿ ಜೀವನನೇ ಚೆನ್ನಾಗಿರುತ್ತೆ ಅಂತ ಹಳ್ಳಿ ಕಡೆ ವಾಳ್ತಾ ಇದ್ದಾರೆ. ನೋಡಿ, ದೊಡ್ಡವರು ಅಷ್ಟೇ ಮಕ್ಕಳ ಜೊತೆ ಮಕ್ಕಳಾಗೆ ಬೆರೆತು ಆಟ ಆಡ್ತಾರೆ. ಇದರಿಂದ ಅವರಿಗೆ ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ. ಹಾಗೆ ನ್ಯಾಚುರಲ್ ಆಗಿ ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಸಿಗೋದ್ರಿಂದ ಮಕ್ಕಳಿಗೂ ಅಷ್ಟೇ ತುಂಬಾ ಹೆಲ್ದಿಯಾಗಿರುತ್ತೆ ಅಂತ ನಾನು ಹೇಳ್ತೀನಿ. ನನಗೂ ಅಷ್ಟೇ ಹಳ್ಳಿ ಲೈಫ್ ಸ್ಟೈಲ್ ತುಂಬಾ ಇಷ್ಟ.